ಒಂದು ಕಾಮನ್ ಮಿಸ್ಕನ್ಸೆಪ್ಷನ್ ಏನಪ್ಪಾ ಅಂದ್ರೆ ಗಗನಚುಕ್ಕಿ ಲೆಫ್ಟ್ಗಿದೆ ಭರಚುಕ್ಕಿ ರೈಟ್ಗಿದೆ ಅಂತ ಅಂದ್ಬಿಟ್ಟು, ಬಟ್ ಆಕ್ಚುಲಿ ಗಗನಚುಕ್ಕಿ ಭರಚುಕ್ಕಿಗೆ ಕಡಿಮೆ ಅಂದ್ರೂ 15 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಇವತ್ತಿನ ರೈಡ್ ಸ್ಪಾನ್ಸರ್ ಮಾಡಿರೋದು ಬಂದು ನಮ್ಮ ಇಂಡಿಯಾದಲ್ಲೇ ಮೊದಲ ಬಾರಿಗೆ ಜಲವಿದ್ಯುನ್ಮಾನ ಸ್ಥಾಪಿತವಾಗಿರ್ತಕ್ಕಂಥ ಪ್ರದೇಶ ಬಂದು ನಮ್ಮ ಕರ್ನಾಟಕದಲ್ಲಿರೋ ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ನಲ್ಲಿರೋ ಶಿವನ ಸಮುದ್ರದಲ್ಲಿದೆ. ನಾವು ಹೋಗ್ತಿರೋ ಪ್ಲೇಸ್ ಬಂದು ಭರಚುಕ್ಕಿ ಮತ್ತೆ ಗಗನಚುಕ್ಕಿ. ಗಗನಚುಕ್ಕಿ ಬರೋದು ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಾದ್ರೆ ಭರಚುಕ್ಕಿ ಬರೋದು ಚಾಮರಾಜನಗರ ಡಿಸ್ಟ್ರಿಕ್ಟ್ ಕೊಳ್ಳೇಗಾಲ ತಾಲೂಕು. ಫೈನಲಿ ಕಷ್ಟಪಟ್ಟು 5 ಗಂಟೆಗೆ ಕಾಲ್ ಮಾಡಿ ಎಬ್ಬರಿಸಿ ಕರ್ಕೊಂಡ್ ಬಂದಿದ್ದೇನೆ. ನೆನ್ನೆ ನವರಾತ್ರಿ ಇತ್ತಲ್ಲ, ಸೆಲೆಬ್ರೇಷನ್ ಮಾಡಿ ಸುಸ್ತಾಗ್ಬಿಟ್ಟು ಸ್ವಲ್ಪ ನಿದ್ದೆ ಬರ್ತಾ ಇದ್ದಿಲ್ಲ, ಅದಕ್ಕೆ 11:30 ಮಲಗಿದ್ಮೇಲೆ 5 ಗಂಟೆಗೆ ಹೆಂಗೆ ದೊಡ್ಡ ನಮ್ಗೆ ಗೊತ್ತಿಲ್ಲ. ಥ್ಯಾಂಕ್ ಯು ಫಾರ್ GS ರೈಡರ್ಸ್, ಅವರೇ ನನಗೆ ಎಬ್ಬರಿಸಿದ್ದು, ಅವರಿಂದಾನೇ ಎದ್ದೊಳಿದ್ದು, ಇಲ್ಲಾಂದ್ರೆ ಮತ್ತೆ ಇವತ್ತು ಲೇಟ್ ಆಗ್ತಾ ಇತ್ತು. I was waiting from a long time to start again and go on a long ride. So we are going to cover almost 300 kilometers, right? 350 kilometers, and let's see how it goes. So we are excited and we are going to go on a long ride for today. ಸೊ ಎಕ್ಸ್ಪ್ಲೋರ್ ಮಾಡೋಣ. ಬ್ಲಾಗ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಎಂಡ್ವರೆಗೂ ಖಂಡಿತ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಸ್ಕೂಲ್ನಲ್ಲಂತೂ ಪಕ್ಕ ಕೇಳಿರ್ತೀರ, ಅವಳಿ ಜವಳಿ ಜಲಪಾತಗಳು, ಶಿವನ ಸಮುದ್ರ, ಗಗನಚುಕ್ಕಿ, ಭರಚುಕ್ಕಿ ಅಂತ ಹೇಳಿ. ಸೊ ಏಷ್ಯಾದಲ್ಲಿ ನಂಬರ್ 1 ಹೈಡ್ರೋ ಎಲೆಕ್ಟ್ರಿಕ್ನ ಉತ್ಪಾದನೆ ಶುರು ಮಾಡ್ತಕ್ಕಂಥ ಒಂದು ಪ್ಲೇಸ್ ನಮ್ಮ ಕರ್ನಾಟಕದಲ್ಲಿದೆ ಅಂದರೆ ಅದು ನಮಗೆ ಖಂಡಿತವಾಗ್ಲೂ ಹೆಮ್ಮೆಯ ವಿಷಯನೇ. ಸೊ ದಿವಾನ್ ಶೇಷಾದ್ರಿ ಅಯ್ಯರವರು 1902ರಲ್ಲಿ ಈ ಸ್ಥಾಪನೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ KGF ಕೋಲಾರ್ ಗೋಲ್ಡ್ ಫೀಲ್ಡ್ಸ್ಗೆ ಬರಬೇಕಾದಂಥ ವಿದ್ಯುತ್ ಸಂಪನ್ಮೂಲ ಏನು ಬೇಕಿತ್ತು ಆ ಸಪ್ಲೈನ ಇಲ್ಲಿಂದ ಮಾಡಲಾಗುತ್ತೆ. ನೀವೇನೇ ಹೇಳಿ, ಕಾವೇರಿ ನದಿ ಅಂದ ತಕ್ಷಣ ನಮ್ಮ ಕನ್ನಡಿಗರಿಗೆ ಒಂದು ಸೆಂಟಿಮೆಂಟ್ ಫೀಲಿಂಗ್ ಅಂತೂ ಪಕ್ಕಾ ಇದೆ, ರೈಟ್? ಸೊ ಈ ಒಂದು ಕಾವೇರಿ ನದಿ 2 ಭಾಗ ಆಗಿ ಹರಿಯುತ್ತೆ, ಒಂದು ಗಗನಚುಕ್ಕಿಯಾಗಿ, ಇನ್ನೊಂದು ಕಡೆ ಭರಚುಕ್ಕಿಯಾಗಿ. ಗಗನಚುಕ್ಕಿಗೆ ಕಾವೇರಿ ಜೊತೆಗೆ ಕಬಿನಿ ನದಿ ಕೂಡ ಸೇರಿಕೊಂಡು ಒಂದು ವಿಶಾಲವಾದಂಥ ಮತ್ತು ಎತ್ತರವಾದ ವಾಟರ್ಫಾಲ್ಸ್ನ ಕ್ರಿಯೇಟ್ ಮಾಡುತ್ತೆ, ಜಲಪಾತಗಳನ್ನ ಕ್ರಿಯೇಟ್ ಮಾಡುತ್ತೆ. ಹಾಗೆ ಭರಚುಕ್ಕಿ ಸ್ವಲ್ಪ ಅಗಲವಾದ ವಾಟರ್ಫಾಲ್ಸ್ನ ಕ್ರಿಯೇಟ್ ಮಾಡುತ್ತೆ. ಈ ಜಲಪಾತಗಳ ವೈಭವನ ನೋಡಬೇಕಂದ್ರೆ ನೀವು ಮಳೆಗಾಲದಲ್ಲೇ ವಿಸಿಟ್ ಮಾಡಬೇಕು. ಎನಿಥಿಂಗ್ ಜುಲೈನಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ 4 ತಿಂಗಳು ನಿಮಗೆ ಜಲಪಾತ ತುಂಬಿ ಹುಕ್ಕಿ ಹರಿತಿರೋದು ನೋಡಬಹುದು. ಬೇರೆ ತಿಂಗಳುಗಳಲ್ಲಿ ಜಲಪಾತದ ರಭಸ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗೆ ನೀರಿನ ಪ್ರಮಾಣ ಕೂಡ ಕಡಿಮೆ ಆಗಿರುತ್ತೆ. ಗಗನಚುಕ್ಕಿ ಮಂಡ್ಯ ಡಿಸ್ಟ್ರಿಕ್ನ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ವಾಟರ್ಫಾಲ್ಸ್. ಕಡಿಮೆ ಅಂದರೂ 69 ಮೀಟರ್ ಎತ್ತರದಿಂದ ಬೀಳ್ತಾ ಇರತಕ್ಕಂಥ ವಾಟರ್ಫಾಲ್ಸ್ ಇದು. ಇಲ್ಲಿ ಶಿವನ ಸಮುದ್ರ ವಾಟರ್ಫಾಲ್ಸ್ನ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಇದೆ, ಆ ಪ್ಲಾಂಟ್ಗೆ ಹತ್ತಿರವಾಗಿರ್ತಕ್ಕಂಥ ವಾಟರ್ಫಾಲ್ಸ್. ಅದೇನೋ ಹೇಳ್ತಾರಲ್ಲ, ಹೋಗೋ ಡೆಸ್ಟಿನೇಷನ್ಗಿಂತ ಹೋಗ್ತಾ ಇರೋ ದಾರಿನೇ ಚೆನ್ನಾಗಿರುತ್ತೆ ಅಂತ. ಆದರೆ ಈ ಒಂದು ಕನಕ್ಪುರ ರೋಡು ಮತ್ತು ಈ ಒಂದು ಸ್ಪಾಟ್ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ದಾರಿ ಕೂಡ ಚೆನ್ನಾಗಿದೆ, ಹೋಗ್ತಾ ಇರೋ ಡೆಸ್ಟಿನೇಷನ್ ಕೂಡ ಚೆನ್ನಾಗಿದೆ, ಹಾಗೆ ಹೋಗ್ತಾ ಇರೋ ಕಂಪನಿ ಕೂಡ ಸೂಪರ್ ಆಗಿದೆ. ಇಷ್ಟು ದೂರದಿಂದ ಬಂದು ಐ ಥಿಂಕ್ ಗಗನಚುಕ್ಕಿ ನೋಡಿದ್ಮೇಲೆ ಭರಚುಕ್ಕಿ ನೋಡಿದೆ, ಹಾಗೆ ಹೋಗೋಂಗಿಲ್ಲ. ಸೊ ಭರಚುಕ್ಕಿ ಫಾಲ್ಸ್ 15 ಕಿಲೋಮೀಟರ್ ಗಗನಚುಕ್ಕಿಯಿಂದ, ವರ್ತ್ ವಿಸಿಟ್. ಸ್ವಲ್ಪ ಕೆಳಗಡೆವರೆಗೂ ಹೋಗ್ಬೋದು, ಸ್ವಲ್ಪ ಮಳೆ ಬರ್ತಾ ಇದೆ ಇವಾಗ. ಸೊ ವೆದರ್ ಚೆನ್ನಾಗಿದೆ, ಯು ವಿಲ್ ಎಂಜಾಯ್ ಇಟ್. But life just passed us by, 'cause we weren't meant to be.
ರೋಡ್ ತುಂಬಾ ಚೆನ್ನಾಗಿದೆ, ಸ್ಮೂತ್ ಆಗಿದೆ ರೋಡ್. ಒಂಚೂರು ನಿಮ್ಗೆ ಹಳ್ಳ ದಿನ ಸಿಗಲ್ಲ. ಏನಂದ್ರೆ ಅದೇ ನಿಮ್ಗೆ ಒಂದು 5 ಕಿಲೋಮೀಟರ್ಸ್ ಸ್ವಲ್ಪ ಹಳ್ಳ ದಿನ ಬರ್ಬಹುದು. ಬಟ್ ನೀವು ಗಗನಚುಕ್ಕಿ ಗಂಟ ನಿಮ್ಗೆ ಬ್ಯಾಂಗ್ಳೂರಿಂದ ಗಗನಚುಕ್ಕಿ ಇಟ್ಸ್ ಫುಲ್ ಸ್ಮೂತ್ ರೋಡ್. ನೀವು ಆರಾಮಾಗಿ ಮಸ್ತಾಗಿ ಕ್ರೂಸ್ ಮಾಡ್ಕೊಂಡ್ ಬರ್ಬೋದು. ಯು ವಿಲ್ ಫನ್ ದ ರೈಡ್. ಸೊ ವರ್ತ್ ಇಟ್, ಬರ್ಬೋದು. ಹೇಗಿತ್ತು ರೈಡ್ ದಮನ್? ಸ್ಪಾಟ್ ಹೇಗಿತ್ತು? ಚೆನ್ನಾಗಿತ್ತು ಅಲ್ಲಿ ವಾಟರ್ ಆಮೇಲೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಇನ್ನು ಮುಂದಕ್ಕೆ ಹೋಗಲ್ಲ ಅಂತ. ಓಕೆ, ಓವರ್ ರೈಡ್ ಹೆಂಗಿತ್ತು? ರೈಟ್ ಚೆನ್ನಾಗಿತ್ತು. ರೋಡ್ ಮಜಾ ಆಯ್ತಾ? Yeah, it was so far. It has been really good. The road was smooth, and this is Bharachukki Falls. So first we went to Gaganachukki, right? So right, from there it is 14 kilometers. This place is really good. Yeah, road was really smooth, and it was like fun to ride. So we were enjoying the whole way, right? And it was fun. Now we are moving towards Muddati, right? Muttati. ಭರಚುಕ್ಕಿಯಿಂದ ಹೊರಟು ಒಂದು 67 ಕಿಲೋಮೀಟರ್ಗಳ ಡಿಸ್ಟೆನ್ಸ್ನಲ್ಲಿ ಸಿಗುತ್ತೆ ನಿಮಗೆ ಮುತ್ತತ್ತಿ. ವಾಪಸ್ ಆನ್ ದ ವೇ ಬ್ಯಾಕ್ ಟು ಬೆಂಗಳೂರು ಬರುವಾಗ ಈ ಪ್ಲೇಸ್ನ ಕವರ್ ಮಾಡ್ಬೋದು. ಇಲ್ಲಿ ಮೈನ್ ರೋಡಿಂದ ರೈಟ್ ತೊಗೊಂಡ್ಮೇಲೆ ನಿಮಗೆ ಒಂದು 20 ಕಿಲೋಮೀಟರ್ಸ್ವರೆಗೂ ಗಾಡ್ ಸೆಕ್ಷನ್ ಮತ್ತು ಫಾರೆಸ್ಟ್ ರೂಟ್ ಇರುತ್ತೆ. ಅಷ್ಟು ಸಿನಿಕ್ ಆಗಿದೆ. ರೈಟ್ ಸೈಡ್ಗೆ ನಿಮಗೆ ಕಾವೇರಿ ನದಿ ಹರಿತಾ ಇರುತ್ತೆ, ಲೆಫ್ಟ್ ಸೈಡ್ಗೆ ರೋಡ್ ಇದೆ. ತುಂಬಾ ಎಂಜಾಯ್ ಮಾಡ್ತೀರಾ. ಕೆಲವೊಂದು ನೀವೇನಾದ್ರು ಲಕ್ಕಿ ಆಗಿದ್ರೆ ಕೆಲವೊಂದು ವೈಲ್ಡ್ ಅನಿಮಲ್ಸ್ಗಳು ಕಾಣ್ಬೋದು. ಸೊ ನಮಗೆ ಒಂದೆರಡು ಜಿಂಕೆಗಳು ಮತ್ತು ಕೆಲವೊಂದು ಕಾಡು ಹಂದಿಗಳು ಮಾತ್ರ ಕಾಣ್ತು, ಬೇರೇನೂ ಇಲ್ಲ. ಮಂಕಿಗಳಂತೂ ಕಾಮನ್ ಆಗಿದ್ದೇ ಇರುತ್ತೆ. ತುಂಬ ಫೇಮಸ್ ಇರ್ತಕ್ಕಂಥ ಪ್ಲೇಸ್ ಮುತ್ತತ್ತಿ ಸತ್ಯಬಾಬು ಅಂತ ನೀವು ಕೇಳಿರ್ತೀರ ಸಾಂಗಲ್ಲಿ, ಮದಕರಿ ಫಿಲಮಲ್ಲಿ. ಸೊ ಈ ಮುತ್ತತ್ತಿ ಕಾವೇರಿ ನೀರಿನ ಒಂದು ಎಕ್ಸ್ಟೆನ್ಷನ್ ಹರಿಯೋ ನದಿಯಲ್ಲಿ ಈಜಾಡ್ಕೋಬೋದು. ಈಜಾಡಿ ಸ್ನಾನ ಮಾಡಿ ಎಂಜಾಯ್ ಮಾಡ್ಕೋತಾ ಹಾಗೆ ನೀವು ಮೇಲ್ಗಡೆ ಇಲ್ಲಿಂದ ಮೇಲೆ ಹೋದರೆ ಅಲ್ಲಿ ನಿಮಗೆ ದೇವಸ್ಥಾನ ಸಿಗುತ್ತೆ. ಕಾವೇರಿ ನದಿ ತುಂಬ ರಭಸವಾಗಿ ಹರಿತಾ ಇರುತ್ತೆ. ಕೇರ್ಫುಲ್ಲಾಗಿ ಈಜಾಡಿ. ಸೊ ನಾವು ತುಂಬ ದೂರ ಒಳಗಡೆ ಹೋಗಲಿಲ್ಲ, ಈಜಾಡೋದಕ್ಕೆ ಆಗೋದಿಲ್ಲ, ಸ್ನಾನ ಮಾಡ್ಕೊಂಡು ಬರ್ಬೋದು. ತುಂಬಾ ರಭಸವಾಗಿ ಹರಿತಾ ಇರುತ್ತೆ. ಮತ್ತು ಇಲ್ಲಿ ಯಾವುದು ಸೇಫ್ಟಿ ಪ್ರಿಕಾಷನ್ಸ್ಗಳಿಲ್ಲ. ಸೊ ಯಾರೂ ಇಲ್ಲಿ ಸೇಫ್ ಗಾರ್ಡ್ಸ್ಗಳಿಲ್ಲ ಅಥವಾ ಸೆಕ್ಯೂರಿಟೀಸ್ ಏನಿಲ್ಲ. ಸೊ ಬಿ ಲಿಟಲ್ ಕೇರ್ಫುಲ್. ಮಕ್ಕಳು ಕರ್ಕೊಂಬಂದರೆ ತುಂಬಾ ಹುಷಾರಾಗಿರಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ತುಂಬಾ ಮೆಮೊರೀಸ್ಗಳ ಜೊತೆ ವಾಪಸ್ ಹೋಗ್ತಾ ಇದ್ದೀವಿ. ಒಳ್ಳೆ ರೋಡ್ನಲ್ಲಿ ರೈಡ್ ಮಾಡ್ಕೊಳ್ತಾ, ಒಳ್ಳೆ ಫ್ರೆಂಡ್ಸ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಳ್ತಾ, ಒಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ನಿಮ್ಮ ಮುಂದೆ ಮತ್ತೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೇಗೆ ಇರಿ, ಎಲ್ಲೇ ಇರಿ, ಚೆನ್ನಾಗಿರಿ, ಖುಷಿಯಾಗಿರಿ, ನಗ್ನಾಗ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಇನ್ಸ್ಪೈರ್ ಮಾಡುತ್ತೆ. ಸೊ ನಿಮ್ಮ ರೈಡರ್ಸ್ ಇಸ್ ಸೈನಿಂಗ್ ಆಫ್. ಐ ವಿಲ್ ಸಿ ಯು ಆನ್ ದ ನೆಕ್ಸ್ಟ್ ವ್ಲಾಗ್. ಅಂಟಿಲ್ ದೆನ್ ಟೇಕ್ ಕೇರ್. ಥ್ಯಾಂಕ್ ಯು ಫಾರ್ ವಾಚಿಂಗ್.